ಇವತ್ತು ಅವನು ನನ್ನ ಬಿಟ್ಟು ಹೋದ್ನ. ನಾನು ಸಿಕ್ಕಿದೆ ಅಲ್ವಾ? ನಾನು ಏನು ದ್ರೋಹ ಮಾಡಿದ್ದೀನಿ ನಿಮಗೆಲ್ಲ? ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಂಭವಿ. ನನ್ನ ವಯಸ್ಸು 27. ಜೋಬ್ಲೆ ಬರೋ ಅಷ್ಟರಲ್ಲಿ ಅಡುಗೆ ಮಾಡಿ ಮುಗಿಸ್ಬೇಕು. ಇಲ್ಲ ಅವನು ಬಂದ ಮೇಲೆ ಅವನ ತರಲೆಯಲ್ಲಿ ಅಡುಗೆನೇ ಆಗಲ್ಲ. ಏನು? ಜೋಬ್ಲೆ ಸತ್ತೋದ್ನ? ಇಲ್ಲ ಇಲ್ಲ, ಮದುವೆ ಆಗದಿದ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಜೋಬ್ಲೆ ಇವತ್ತು ಅವನು ನನ್ನ ಬಿಟ್ಟು ಹೋದ್ನ. ನಾನು ಸಿಕ್ತೀನಿ ಅಲ್ವಾ? ನಾನು ಮಾಡಿದ್ದೀನಿ ನಿಮಗೆಲ್ಲ. ನಾನೊಂದು ಗೊಂಬೆ ತರ ಆಗಿ ಹೋಗಿದ್ದೀನಿ ನಿಮ್ಮ ಕೈಲಿ. ಯಾರು ಯಾವಾಗ ಬೇಕೋ ಅವಾಗ ಆಡಿಸಿ ಮಜಾ ತಗೋತೀರಿ. ಮನಸಾರಿ ಪ್ರೀತಿಸ್ತಿದ್ದ ಜೋಬ್ಲೆ ಇವತ್ತು ಅವನಿಗೂ ನನ್ನ ಬಿಟ್ಟು ಹೋಗುವಷ್ಟು ಅವನ ಮನಸ್ಸು ಕಠೋರವಾಗಿ ಬಿಡ್ತಾ. ಅವತ್ತು ಜೋರ್ ಮಳೆ. ನಾನು ತುಂಬು ಗರ್ಭಿಣಿ. ನನ್ನ ತಾಯಿ ಇಲ್ಲೇ ಹಾಸಿಗೆ ಮೇಲೆ ಪ್ರಾಣ ಬಿಟ್ಟಿದ್ಲು. ಅವಳ ಅಂತಿಮ ಕಾರ್ಯನೂ ಮುಗೀತು. ಅವತ್ತಿನ ಸಂಕಟ ನನಗೆ ಹೇಳ್ತೀರ್ದು. ನಾನು ಮಳೆಗೆ ಬೈಯೋದಕ್ಕೆ ಶುರು ಮಾಡಿದೆ. ನಿನ್ನ ಒಂದೇ ಸಮಯ ಸುರಿತೀಯ, ಹೀಗೆ ಸುರಿದು ಸುರಿದು ಎಷ್ಟು ಜನರನ್ನ ಕೊಂದು ಹೋಗಿದ್ಯೋ ನೀನು. ಇಲ್ಲಿ ನನ್ನ ತಾಯಿ ಸತ್ತಿದ್ದಾಳೆ, ನಾನು ತುಂಬು ಗರ್ಭಿಣಿ. ಈ ಮಗುವಿಗೆ ಕಾರಣ ಆದವನು ಸೂರ್ಯ ಮುಳುಗೋದ್ರೊಳಗೆ ಬರ್ತೀನಿ ಅಂತ ಹೇಳಿ ಹೋದವನು ಇನ್ನೂ ಈ ಕಡೆ ತಲೆ ಹಾಕಿಲ್ಲ. ನಾನು ಅವನಿಗ ಕಾದು ಕಾದು ಸೋತು ಹಣ್ಣಾಗಿ ಹೋಗಿದ್ದೀನಿ. ದಿನ ಬರ್ತೀನಿ, ಈ ಬಾಗಿಲಿಗೆ ತಲೆ ಕೊಟ್ಟು ಅವು ಬಂದನಾ ಅಂತ ನೋಡ್ತೀನಿ. ಸುಟ್ಟು ಸುಡ್ಗಾಡಾಗಿರೋ ಈ ಅಂಗಳ ನೋಡಿ ಸುಮ್ಮನೆ ಬಂದು ಕೂರ್ತೀನಿ. ಒಮ್ಮೊಮ್ಮೆ ಎಲ್ಲ ಬಿಟ್ಟು ಇಗರ್ಜಿಗೆ ಹೋಗಿ, ನೋಡು ನಿನ್ನ ಮಗ ಸುವಾರ್ತೆ ಸಾರಕ್ಕಂತ ಬಂದು ನನ್ನೊಟ್ಟಿಗೆ ಸಂಸಾರ ಮಾಡಿ ನನ್ನ ಬಸರು ಮಾಡಿ ಹೋದವ ಇನ್ನೂ ಈ ಕಡೆ ಬಂದಿಲ್ಲ. ನಾನು ಎಲ್ಲಿ ಹೋಗ್ಲಿ, ಏನು ಮಾಡಲಿ ಹೇಳು ಅಂತ ಕೇಳಬೇಕು ಅಂತ ಅನ್ಸುತ್ತೆ. ಆದರೆ ಏನು ಮಾಡಲಿ, ಕೇಳಿಸ್ಕೊಳ್ಳೋದಕ್ಕೆ ಆ ಕಲ್ಲಿನ ಮೂರ್ತಿ ಕಿವಿಲಿ ಹೊಳಿಗೆನೇ ಇಲ್ವಲ್ಲ. ಊರವ್ರ ಜನರ ಕಣ್ಣಿಗೆ ನನ್ನ ಮದುವೆನೇ ಆಗಿಲ್ಲ. ಹೊಸಲು ದಾಟಿದ್ರೆ ಊರ್ ಜನ ಎಲ್ಲ ನನ್ನ ಮೇಲೆ ಹದ್ದಿನಂತೆ ಮುಗಿ ಬೀಳ್ತಾರೆ, ವಿಚಿತ್ರವಾಗಿ ನೋಡ್ತಾರೆ, ವಿಕಾರವಾಗಿ ಕತೆ ಕಟ್ಟುತ್ತಾರೆ. ಆ ಹೊರಗಿನ ನರಕಕ್ಕಿಂತ ಈ 4 ಗೋಡೆ ಮಧ್ಯದೊಳಗಿನ ನರಕವೇ ಲೇಸು ಅಂತ ಸುಮ್ಮನಿದ್ದೀನಿ. ನೀನು ನೋಡಿದ್ರೆ ಜಗತ್ತೇ ತೇಲ್ ಹೋಗೋ ಹಾಗೆ ಸುರಿತಿದೀಯಾ. ನಿನ್ನ ಸೊಲ್ಲಡಗ, ನಿನ್ನ ಮಾರಿ ಮೇಲೆ ಮಣ್ಣು ಹಾಕ್ಲಿ, ನಿನ್ನ ಜಾತಿ ಸತ್ಯಾನಾಶ ಆಗ್ಲಿ ಅಂತ ಬೈದು ಮುಗಿಸೋಷ್ಟರಲ್ಲಿ ನನ್ನ ಮೈ ಮೇಲಿನ ಬಟ್ಟೆ ಎಲ್ಲ ರಕ್ತದಿಂದ ಒದ್ದೆ ಆಗಿತ್ತು. ನನ್ನ ಕೈಲಿ ಮಗು ಇತ್ತು, ನನ್ನ ಮಗು, ನನ್ನ ಕರುಳ ಬಳ್ಳಿ. ಆದರೆ ನನಗದನ್ನ ಉಸಿರುಗಟ್ಟಿಸಿ ಕೊಂದು ಬಿಡಬೇಕು ಅಂತ ಅನ್ನಿಸ್ತು. ಉಸಿರುಗಟ್ಟಿಸಿ ಯಾರು ಇಲ್ಲಿ ಸಮಯ ನೋಡಿ ಊರಾಚೆ ಇರೋ ತಗ್ಗಲ್ಲಿ ಬಿಟ್ಟು ಬಂದೆ.